ನಮಸ್ಕಾರಗಳು. ನನ್ನ ಹೆಸರು ಆಂಡಿ. ನೀವು ಹೇಗಿದ್ದೀರಿ? Hello, my name is Andy. How are you? Let's talk about the Kannada language. ಕನ್ನಡ ನುಡಿ. Kannada is a Dravidian language predominantly spoken in the Indian state of Karnataka, with a rich literary history spanning over 1,500 years. It is one of the oldest living languages in India and has been recognized as a classical language by the governments of India. Kannada has multiple dialects across regions and social groups, and is written using the Kannada script, which evolved from the Kadamba script. The language has a vast body of classical and modern literature, including poetry, prose, drama, and religious texts. And it continues to flourish in education, media, and administration in Karnataka. Kannadigas are the native speakers of Kannada and are primarily found in Karnataka. Their culture is deeply rooted in ancient traditions, literature, and the arts, with historical contributions from dynasties like Chalukyas, Hoysalas, and Vijayanagara Empire. Festivals such as Yugadi or New Year, Dasara in Mysuru, and Sankranti are celebrated with great fervor. Kannada folk traditions include vibrant music and dance forms like Yakshagana and Dolu Kunita. Known for their hospitality and linguistic pride, Kannadigas uphold a rich heritage that blends classical values with modern influences in food, fashion, cinema, and philosophy. In the next part, let's listen to the beautiful sounds of their language. The Universal Declaration of Human Rights. ಎಲ್ಲ ಮಂದಿಯರು ಇಡುಕಾಗಿ ಹುಟ್ಟಿದ್ದಾರೆ ಹಾಗೂ ಅಗ್ಗಳೆ ಮತ್ತು ಹಕ್ಕುಗಳಲ್ಲಿ ಸಾಟಿಯಾಗಿದ್ದಾರೆ. ತಿಳಿವು ಮತ್ತು ಸೈಪರಿವುಗಳನ್ನು ಪಡೆದವರಾದ್ದರಿಂದ ಅವರು ಒಬ್ಬರಿಗೊಬ್ಬರು ಒಡಹುಟ್ಟಿದವರ ಮೂಡಿಕೆಯಿಂದ ನಡೆದುಕೊಳ್ಳಬೇಕು. ನಂಬರ್ಸ್ 1, 2, 3, 4, 5, 6, 7, 8, 9, 10. Greetings and phrases. ನಲ್ಬರುವು. ನಮಸ್ಕಾರಗಳು. ನೀವು ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. ನಾವು ಕರೆದು ತುಂಬ ನಾಳಾಗಿದೆ. ನಿಮ್ಮ ಹೆಸರೇನು? ನನ್ನ ಹೆಸರು ಆದಿತ್ಯ. ನೀವು ಎಲ್ಲಿನವರು? ನಾನು ಬೆಂಗಳೂರಿನವನು. ನಲ್ ಮುಂಜಾನೆ, ನಲ್ ಇಳಿಹೊತ್ತು, ನಲ್ ನೆರಳೊತ್ತು, ನಲ್ಲಿರುಳು. ಒಳ್ಳೆಯದಾಗಲಿ. ನಿಮ್ಮನ್ನು ಕರೆದು ತುಂಬ ಮೆಚ್ಚಾಯಿತು. Vocabulary. ನಾನು, ನೀನು, ಅವನು, ಅವಳು, ಅದು, ನಾವು, ನೀವು, ಅವರು, ಇದು, ಅದು, ತಾಯಿ, ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಜ್ಜಿ, ತಾತ, ಕಡವರು, ಮಗಳು, ಮಗ, ಹೆಂಡತಿ, ಗಂಡ, ಕಲಿಗ, ಕಲಿಸುಗ, ಕಣ್ಣು, ಕಿವಿ, ಬಾಯಿ, ತಲೆ, ಹಲ್ಲು, ಕೈ, ಕಾಲು, ನಾಲಿಗೆ, ಗುಂಡಿಗೆ, ಕೂದಲು, ಮೋರೆ, ಅಡಿ, ತೊಗಲು, ನಾಯಿ, ಬೆಕ್ಕು, ಹಕ್ಕಿ, ಮೇಕೆ, ಹಾವು, ಕುದುರೆ, ಮೀನು, ಮೊಲ, ಆಮೆ, ಕುರಿ, ತೋಳ, ಮರ, ಮೋಡ, ನೇಸರ, ತಿಂಗಳು, ಕಡಲು, ಹೊಳೆ, ಗಾಲಿ, ಕತ್ತಿ, ಕತ್ತರಿ, ಮನೆ, ಕಲಿಮನೆ, ಕಟ್ಟಡ, ಬಾಗಿಲು, ನಿಲ್ಲೆಡೆ, ಬೀಸಣಿಗೆ, ಮಿಂಚು, ನೀರು, ನಾಳು, ಇರುಳು, ಹೊತ್ತು, ಕೆಂಪು, ಕಪ್ಪು, ಬಿಳಿ, ನೀಲಿ, ಹಸಿರು, ಮಂಜಳು, ಮಳೆಬಿಲ್ಲು, ತಿಂಗಳು, ಏಡು, ನಾಳೆ, ನಿನ್ನೆ, ಚುಕ್ಕೆ, ಬಾನು, ನೆಲ, ಬೆಂಕಿ, ಗಾಳಿ, ಕಾಡು, ಮಳೆ, ಊರು, ಬೆಟ್ಟ, ಮಲೆ, ತೆಂಕು, ತೆಂಕಲು, ತೆಂಕಣ, ಬಡಲು, ಮೂಡಲು, ಪಡು, ಎಡ, ಬಲ,
ನಡು, ನಡುವೆ, ಹಳೆ, ಹೊಸ. Sample text. ಬೇಸಿಗೆಯ ಬಿಸಿಲಿನ ನಾಳಿನಲ್ಲಿ ಇರುವೆಯೊಂದು ನೀರನ್ನು ಹುಡುಕುತ್ತಾ ತಿರುಗಾಡುತ್ತಿತ್ತು. ಕೆಲಹೊತ್ತು ತಿರುಗಾಡಿದ ಮೇಲೆ ಇರುವೆ ಹೊಳೆಯನ್ನು ಕಂಡಿತು ಮತ್ತು ಅದನ್ನು ಕಂಡು ಕುಡಿಯಲು ನೀರು ಸಿಕ್ಕಿತೆಂದು ಮೆಚ್ಚಿಕೊಂಡಿತು. ನೀರು ಕುಡಿಯಲು ಚಿಕ್ಕ ಬಂಡೆಯ ಮೇಲೆ ಹತ್ತಿದ ಇರುವೆ ಕಾಲು ಜಾರಿ ಹೊಳೆಗೆ ಬಿದ್ದಿತು. ಹತ್ತಿರದ ಮರದ ಮೇಲೆ ಕುಳಿತಿದ್ದ ಪಾರಿವಾಳವು ಇರುವೆಗೆ ಒತ್ತಾಸೆ ಮಾಡಲು ಮುಂದಾಯಿತು. ಇರುವೆ ತೊಂದರೆಯಲ್ಲಿರುವುದನ್ನು ನೋಡಿ ಪಾರಿವಾಳವು ಚುರುಕಾಗಿ ಎಲೆಯನ್ನು ನೀರಿಗೆ ಎಸೆಯಿತು. ಇರುವೆ ಎಲೆಯ ಕಡೆಗೆ ಸರಿಯಿತು ಮತ್ತು ಅದರ ಮೇಲೇರಿ ಕುಳಿತಿತು. ಆಮೇಲೆ ಪಾರಿವಾಳವು ಎಲೆಯನ್ನು ಮೆಲ್ಲವಾಗಿ ಎಚ್ಚರಿಕೆಯಿಂದ ಹೊರತೆಗೆದು ನೆಲದ ಮೇಲೆ ಇರಿಸಿತು. ಈ ಪರಿಯಾಗಿ ಇರುವೆಯ ಬಾಳನ್ನು ಪಾರಿವಾಳ ಉಳಿಸಿತು. ನೆಲಕ್ಕೆ ಬಂದ ಮೇಲೆ ಇರುವೆ ತನ್ನ ಬಾಳನ್ನು ಕಾಪಾಡಿದ್ದಕ್ಕಾಗಿ ಪಾರಿವಾಳಕ್ಕೆ ನನ್ನಿ ತಿಳಿಸಿ ತನ್ನ ಒತ್ತಾಸೆಯನ್ನು ಎಂದಿಗೂ ಮರೆಯುವುದಿಲ್ಲವೆಂದು ಹೇಳಿತು. ಇದಾದ ಮೇಲೆ ಇರುವೆ ಮತ್ತು ಪಾರಿವಾಳವು ಮೆಚ್ಚಿನ ಗೆಳೆಯರಾದರು ಮತ್ತು ಯಾವಾಗಲೂ ಒಟ್ಟಿಗೆ ನೆಮ್ಮದಿಯಿಂದ ಇರುತ್ತಿದ್ದವು. ಒಂದು ನಾಡು ಒಬ್ಬ ಬೇಟೆಗಾರ ಕಾಡಿಗೆ ಬೇಟೆಯಾಡಲು ಬಂದನು. ಅವನು ಮರದ ಮೇಲೆ ಕುಳಿತಿದ್ದ ತುಂಬ ಚಂದವಾದ ಪಾರಿವಾಳವನ್ನು ನೋಡಿ ತನ್ನ ಕೋವಿಯನ್ನು ಪಾರಿವಾಳಕ್ಕೆ ಗುರಿಯಿಟ್ಟನು. ಇದನ್ನು ಕಂಡ ಇರುವೆ ಪಾರಿವಾಳವನ್ನು ಉಳಿಸಬೇಕೆಂದು ತೀರ್ಮಾನ ಮಾಡಿ ಬೇಟೆಗಾರನ ಹಿಮ್ಮಡಿಗೆ ಕಚ್ಚಿತು. ಬೇಟೆಗಾರ ನೋವಿನಿಂದ ಕೂಗಿದ ಮತ್ತು ಬಂದೂಕನ್ನು ಕೈಬಿಟ್ಟ. ಪಾರಿವಾಳವು ಬೇಟೆಗಾರನ ಸದ್ದಿನಿಂದ ಗಾಬರಿಗೊಂಡಿತು ಮತ್ತು ಅವನೊಂದಿಗೆ ಏನಾಗಿರಬಹುದೆಂದು ಅರಿತುಕೊಂಡು ಅಲ್ಲಿಂದ ಪಾರಿವಾಳವು ಹಾರಿಹೋಯಿತು.